ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊರ್ತೀನಿ. ಎಸ್, ಈಗಾಗಲೇ SSLC ಪರೀಕ್ಷೆ 2 ಜೂನ್ 2024 ವೇಳಾಪಟ್ಟಿಯನ್ನು ಪ್ರಕಟವನ್ನು ಪಡಿಸಿದ್ದಾರೆ ಮಂಡಳಿಯವರು. ಸೊ ಇಂದಿನ ವಿಡಿಯೋದಲ್ಲಿ ನಾನು ಶುಲ್ಕ ಹೇಗಿದೆ ಮತ್ತು ಯಾವೆಲ್ಲ ನಿಯಮಗಳು ಪೂರಕ ಪರೀಕ್ಷೆಗೆ ಇದ್ದಾವೆ ಅನ್ನೋದನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು 3, ದಿನಾಂಕ 9/5/2024. ಮಾರ್ಗಸೂಚಿ: 2024 SSLC ಪರೀಕ್ಷೆ 2ಕ್ಕೆ ಅರ್ಹ ಅಭ್ಯರ್ಥಿಗಳ ನೋಂದಣಿಯ ಕುರಿತು ಮಾರ್ಗಸೂಚಿ. ಈ ಪರೀಕ್ಷೆ ಯಾರಿಗಿದೆ ಅಂತಂದರೆ, SSLC ಪರೀಕ್ಷೆ 1ರಲ್ಲಿ ನೋಂದಾವಣಿಯಾಗಿರಬೇಕು, ಆ ಪರೀಕ್ಷೆಗೆ ಗೈರು ಹಾಜರಾದ, ಪೂರ್ಣಗೊಳಿಸಲಾದ ಅಂದರೆ ನಾಟ್ ಕಂಪ್ಲೀಟೆಡ್, ಹಿಂದಿನ ಸಾಲಿನಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ 2024 ಜೂನ್ ಮಾಹೆಯಲ್ಲಿ SSLC ಪರೀಕ್ಷೆ 2ನ್ನು ನಡೆಸ್ತಾರೆ. ಸೊ ಮೊದಲನೇದಾಗಿ ಏನು ಮಾಡಿದ್ದಾರೆ, ಆಲ್ರೆಡಿ ಶಾಲೆಯ ಮುಖ್ಯೋಪಾಧ್ಯಾಯರ ಲಾಗಿನ್ನಲ್ಲಿ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಆ ಲಾಗಿನ್ ಮೂಲಕ ತಾವೇನು ಮಾಡ್ಬೋದು, ರಿಜಿಸ್ಟ್ರೇಷನನ್ನು ಮಾಡ್ಬೋದು, ಆಲ್ರೆಡಿ ಅಲ್ಲೆಲ್ಲ ಮಾಹಿತಿಗಳು ಪೆಚ್ಚಾಗ್ತದೆ. ಇನ್ನು ಮುಂದೆ ಇತ್ತೀಚೆಗೆ ಅಂದರೆ 2021-22 ಅನುತ್ತೀರ್ಣಗೊಂಡ ವಿದ್ಯಾರ್ಥಿಗಳ ಭಾವಚಿತ್ರ ಮತ್ತು ಸಹಿಗಳನ್ನು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕಿಂತ ಹಿಂದಿನ ವಿದ್ಯಾರ್ಥಿಗಳ ಭಾವಚಿತ್ರ ಮತ್ತು ಸೈನನ್ನು ಅಪ್ಲೋಡ್ ಮಾಡಬೇಕು. ಇನ್ನು ಮುಖ್ಯವಾಗಿರ್ತಕ್ಕಂಥದ್ದು ಏನಿದೆ ಅಂತಂದರೆ, ಶುಲ್ಕ ಎಷ್ಟಿದೆ ಅಂತಕ್ಕಂಥದ್ದು. ಎಸ್, ನೋಡಿ, ನೀವು ಒಂದು ವಿಷಯದಲ್ಲಿ ಪರೀಕ್ಷೆನ ತೆಗೆದುಕೊಳ್ತಾ ಇದ್ದರೆ 407 ರೂಪಾಯಿ ತುಂಬಬೇಕು. ಎರಡು ವಿಷಯದಲ್ಲಿ ಪರೀಕ್ಷೆ ತೆಗೆದುಕೊಳ್ತಿದ್ರೆ 507 ರೂಪಾಯಿ ತುಂಬಬೇಕು. ಮೂರು ಅಥವಾ ಅದಕ್ಕಿಂತ ಹೆಚ್ಚು ವಿಷಯವನ್ನು ತೆಗೆದುಕೊಂಡ್ರೆ 682 ತುಂಬಬೇಕು. ಸೊ ಇದನ್ನು ಅಂತಿಮವಾಗಿರ್ತಕ್ಕಂಥದ್ದು ಮಂಡಳಿಯ ಜಾಲತಾಣದಲ್ಲಿ 16 ಮೇ ಇದೆ. ನೀವು 15 ತಾರೀಕಿನ ಒಳಗಡೆ ಏನು ಮಾಡಿ ಅಂತಂದರೆ, ಯಾರೆಲ್ಲ ಫೇಲ್ ಆಗಬೇಕಂತಿದ್ದೀರಿ ಅಥವಾ ಯಾರೆಲ್ಲ ಎಕ್ಸಾಮನ್ನು ತೊಗೋಬೇಕಂತಿದ್ದೀರ ಅನ್ನೋರು, ಸೊ ಪರೀಕ್ಷೆ 2ಕ್ಕೆ ನೋಂದಣಿಗಳನ್ನು ಮಾಡಿಕೊಡ್ರಿ. ಸೊ ಇದು ಮಂಡಳಿಯವರು ಕೊಟ್ಟಿರ್ತಕ್ಕಂಥದ್ದು ಏನಾಗಿತ್ತಪ್ಪ ಅಂತಂದರೆ ಮಾಹಿತಿ ಇತ್ತು. ಸೊ ಆಲ್ರೆಡಿ ಇರತಕ್ಕಂಥದ್ದು ಶಾಲಾ ಮುಖೇನ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕು, ಬೇರೆ ಕಡೆ ಸಲ್ಲಿಸಲಿಕ್ಕೆ ಅವಕಾಶ ಇರೋದಿಲ್ಲ, ನಿಗದಿತ ದಿನಾಂಕದೊಳಗೆ ಶುಲ್ಕ ಪಾವತಿಸಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಆಮೇಲೆ ಮಂಡಳಿಯ ಜಾಲತಾಣದಲ್ಲಿ ಹಾಲ್ ಟಿಕೆಟ್ಗಳನ್ನೇ ಬಿಡ್ತಾರೆ. ಸೊ ಇಷ್ಟು ಏನಾಗಿತ್ತು ಅಂತಂದರೆ ಪೂರಕ ಪರೀಕ್ಷೆ ಬಗ್ಗೆ ಇತ್ತು. ಆಮೇಲೆ ಹೆಲ್ಪ್ ಡೆಸ್ಕ್ಗಳನ್ನು ಸಹಿತ ಕೊಟ್ಟಿದ್ದಾರೆ. ಸೊ ನಿಮಗೆ ಏನಾದರೂ ಪೂರಕ ಪರೀಕ್ಷೆಗಳ ಬಗ್ಗೆ ಮಾಹಿತಿಗಳನ್ನು ಬೇಕಾದರೆ ಇವೆರಡು ಸಂಖ್ಯೆಗಳನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ, ಫೋನ್ ಮಾಡಿ ಎಸ್ ಮಂಡಳಿಯಿಂದ ವಿಚಾರಣೆಯನ್ನು ಪಡೆಯಬಹುದು. 0800-233-1005 0800-233-1006 ಕರೆ ಮಾಡಿ ನೀವೇನು ಮಾಡ್ಬೋದು, ಮಾಹಿತಿಯನ್ನು ಪಡಿಬೋದು. ಒಟ್ಟಾರೆ ನಾನು ಸಪ್ಲಿಮೆಂಟ್ರಿ ಎಕ್ಸಾಮ್ ಅಂದರೆ SSLC ಪರೀಕ್ಷೆ 2ಕ್ಕೆ ಒಂದು ವಿಷಯದಲ್ಲಿ ಪರೀಕ್ಷೆ ತೆಗೆದುಕೊಳ್ತಾ ಇದ್ದರೆ ಎಷ್ಟು ತುಂಬಬೇಕು, 407, ಎರಡು ವಿಷಯದಲ್ಲಿ 507, ಮೂರು ಅಥವಾ ಅದಕ್ಕಿಂತ ಹೆಚ್ಚು ವಿಷಯದಲ್ಲಿ ತೆಗೆದುಕೊಂಡ್ರೆ 682 ರೂಪಾಯಿ ಅಂತಿದೆ. ಈ ಪರೀಕ್ಷಾ ಶುಲ್ಕದಿಂದ ಏನು ಮಾಡಿದ್ದಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳಿಗೆ ಮಾತ್ರ ಪರೀಕ್ಷೆ 2ರ ಶುಲ್ಕದಿಂದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಬಾಕಿ ಎಲ್ಲರಿಗೂ ಕೂಡ ಶುಲ್ಕವನ್ನು ಕಡ್ಡಾಯವಾಗಿ ಪಾವತಿ ಮಾಡಲೇಬೇಕು. ಇಷ್ಟಿತ್ತು ಈ ವಿಡಿಯೋ ಅಂತ ಹೇಳ್ತಾ, ಸೊ ಹೆಚ್ಚಿನ ವಿಡಿಯೋಗಳನ್ನು ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ.